ಅಣೆಕಟ್ಟು ಕಟ್ಟಬೇಕಾಗಿರೋದು ಹರಿಯೋ ನದಿಗೆ ಭಾವನೆಗಳಿಗಲ್ಲ ಕಾಂಚನ ಸಿಂಗಾಪುರ್ಗೆ ಹೋಗಲಿ ಅವಳು ತಗೊಂಡಿರೋ ನಿರ್ಧಾರ ಸರಿಯಾಗಿ ಇದೆ ಈ ಎಲ್ಲ ಒಂದ ಕಡೆ ಸೇರ್ಕೊಂಡು ಒಂದೇ ಪಾರ್ಟಿ ಆಗಿಬಿಟ್ಟಿದ್ರಲ್ಲ ಪಾರ್ಟಿ ಅಂತಲ್ಲ ಹೇಳಬೇಡಿ ನಾವಿಲ್ಲಿ ರಾಜಕೀಯ ಮಾಡ್ತಾ ಇಲ್ಲ ವೈಶಾಲಿ ಅವರೇ ಒಂದೊಂದು ಸಲ ಒಬ್ಬೊಬ್ಬರ ಜೀವನದಲ್ಲಿ ಒಬ್ಬರು ಬಂದಾಗ ಸಂತೋಷ ಆಗುತ್ತೆ ಅವರು ಹೋದಾಗ ದುಃಖನೂ ಆಗುತ್ತೆ ಆದರೆ ಇಲ್ಲಿ ನಡೆಯತರದ ಹಾಗಲ್ಲ ಮೊದಮೊದಲು ಕಾಂಚನ ಬಂದಾಗ ಇವಳು ಯಾಕಪ್ಪ ಬಂದ್ಲು ಅಂತ ಅನ್ಸಿತ್ತು ಆದರೆ ಈಗ ಅವಳು ಹೋಗುವಾಗ ನಮಗೆ ದುಃಖ ಆಗುತ್ತೆ ನಿಜ ಆದರೆ ಸಂತೋಷ ಪಡಬೇಕು ಯಾಕೆ ಹೇಳಿ ಅವಳು ಹೋಗ್ತಾರದು ಅವಳ ಜೀವನನ ಕಟ್ಟಿಕೊಳ್ಳೋದಕ್ಕೆ ಈ ವಿಷಯದಲ್ಲಿ ನಾನು ಹಠ ಮಾಡ್ತಿಲ್ಲ ಪದ್ಮಾವರೇ ಅಥವಾ ನನ್ನ ಈಗೋಗೆ ಹರ್ಟ್ ಆಗ್ತಿದೆ ಅಂತಲ್ಲ ನಿಜವಾಗ್ಲೂ ನನಗೆ ತುಂಬಾ ನೋವು ಆಗ್ತಿದೆ ಸೊಸೆ ಮಗು ಎಲ್ಲ ದೂರ ಆಗ್ಬಿಡ್ತಾರಲ್ಲ ಅಂತ ಇದನ್ನೇ ಜೀವನ ಅನ್ನೋದು ವೈಶಾಲಿ ಅವರೇ ಸಾವಿತ್ರಿನ ಬಿಟ್ಟಿರ್ತಾ ಇನ್ನತನ ಶಾಶ್ವತವಾಗಿ ಕಳ್ಕೊಂಡಿರೋರು ನಾವಿಲ್ವಾ ಬಿಟ್ಟಿರೋದು ಕಷ್ಟನೇ ಆದ್ರೆ ಆ ಅಗಲಿಕೆ ಇನ್ನೊಬ್ಬರಿಗೆ ನೆರವಾಗುತ್ತೆ ಅಂತ ಆದ್ರೆ ಆಗಲಿ ಬಿಡಿ ನಮ್ಮಂತವರಿಗೆ ಸಿಂಗಾಪುರ್ಗೆ ಹೋಗ ಬರೋದಕ್ಕೆ ಕಷ್ಟ ಆಗುತ್ತೆ ಆದ್ರೆ ನಿಮಗೆ ಆಗಲ್ವಲ್ಲ ಪದ್ಮಾವರೆ ನೀವಿರಿಗೆ ಬರ್ತೀರಿ ಅಂತ ಹೇಳಿದಾಗ ಸಾವಿತ್ರಿ ಕಾಂಚನಂಗೆ ಮಗು ದತ್ತು ಕೊಡೋದನ್ನ ಎಲ್ಲಿ ಬೇಡ ಅನ್ಬಿಡ್ತಿರೋ ಅಂತ ನಾನು ಅನ್ಕೊಂಡಿದ್ದೆ ಆದ್ರೆ ನೀವು ನೋಡಿದ್ರೆ ಈ ಕಾಂಚನನ್ ಪರಾನೇ ಮಾತಾಡ್ತಾ ಇದಿರಲ್ಲ ಇದರಲ್ಲಿ ಪರ ವಿರೋಧ ಅಂತ ಏನು ಇಲ್ಲ ವೈಶಾಲಿ ಅವರೇ ಇರೋದನ್ನ ಒಪ್ಪಿಕೊಳ್ಳಿ ಹಾಗಿದ್ರೆ ಸನ್ನಿ ಮಗು ನನ್ನ ಕಣ್ಣ ಮುಂದೆ ಇರಬಾರದ ನಿಮ್ಮ ಸನ್ನಿನೇ ನಿಮ್ಮ ಕಣ್ಣ ಮುಂದೆ ಇಲ್ವಲ್ಲ ದುಡಿಯೋ ಮಗ ಕೈಗೆ ಸಿಗಲ್ಲ ಅನ್ನೋದು ನನಗೆ ಗೊತ್ತು ಆದ್ರೆ ಆಡೋ ಮಗನೂ ಸಿಗ್ತಾ ಇಲ್ವಲ್ಲ ಸಮಾಧಾನ ಮಾಡ್ಕೊಳ್ಳಿ ಕಾಂಚನಿಗೆ ಮಗುನೇ ಆಗಲ್ಲ ಅಂತ ಹೇಳಿದಾಗ ನೀವು ಹೇಗಿದ್ರಿ ತುಂಬಾ ಅತ್ತೆ ಆದ್ರೆ ಇದೆ ಸತ್ಯ ಅಲ್ವಾ ಅಂತ ಕೊನೆಗೆ ಒಪ್ಪಿಕೊಂಡೆ ಹಾಗೇನೆ ಈಗ ನಂದಿತಾ ಇದ್ದಾಳಲ್ಲ ಅವಳನ್ನ ನೋಡಿಕೊಂಡು ತೃಪ್ತಿ ಪಡಿ ಪಡೋರ ಮನೆಯಲ್ಲಿ ನೆಮ್ಮದಿಯಾಗಿರ್ತಾರೆ ಯಾಕೆ ಹೇಳಿ ಇರೋದ್ರಲ್ಲೇ ತೃಪ್ತಿಯಾಗಿರ್ತಾರೆ ಅದಕ್ಕೆ ಬಡವರು ಶ್ರೀಮಂತರು ಏನೇ ಇರಬಹುದು ಆದ್ರೆ ಕಣ್ಣೀರ್ಗದೆಲ್ಲ ಗೊತ್ತಾಗಲ್ಲ ಅಲ್ವಾ ಬಿಟ್ಬಿಡಿ ಗಿಣಿ ಪಂಜರದಲ್ಲಿ ಇಲ್ಲ ಅಂತ ಅಳಬಾರದು ಅದು ಮೇಲೆ ಹಾರಾಡೋದನ್ನ ನೋಡಿ ಸಂತೋಷ ಪಡಬೇಕು ಆದ್ರೆ ಕಾಂಚನ ಎಲ್ಲಿಗೂ ಹೋಗೋದು ಬೇಡ ಇಲ್ಲೇ ಇದ್ಬಿಡಿ ನಮ್ಮ ಜೊತೆನಲ್ಲೇ ತಡಿಬೇಡಿ ಸುಮ್ಮನೆ ತೊಂದರೆಗಳನ್ನ ಮೈ ಮೇಲೆ ಎಳ್ಕೊಂಡಂಗಾಗತ್ತೆ ತಿಳಿಸಿ ಹೇಳಿದ್ರೆ ಬಗ್ತಾಳೆ ತಾಯಿಂದ್ರನ್ನ ಬಗ್ಗಿಸಬಾರ್ದು ನಾನು ತಾಯಿನೇ ಅಲ್ವಾ ಅದಕ್ಕೆ ಹೇಳ್ತಾ ಇರೋದು ತಾಯಿಯಾಗಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ಒಬ್ಬ ತಾಯಿನೇ ನನ್ನನ್ನು ಅರ್ಥ ಮಾಡ್ಕೋಬೇಕಲ್ವಾ ನಂದಿತಾ ಪ್ರಣತಿ ಬಿಟ್ರೆ ಇನ್ನೆಲ್ಲರೂ ತಾಯಿಂದ್ರೆ ಇಲ್ಲಿ ನಕ್ಬೇಡಿ ನೀವು ನನ್ನ ಸಂಕಟ ನನಗೆ ನೋಡಿ ವೈಶಾಲಿ ಅವರೇ ನೀವು ಹೋಗಿ ಸ್ವಲ್ಪ ಹೊತ್ತು ನಂದಿತಾ ಜೊತೆ ಕಾಲ ಕಳೀರಿ ನೀವಿನ್ ಮುಂದೆ ಇರಬೇಕಾದ್ದು ಅವಳ ಜೊತೆನೆ ಎಲ್ಲರಿಗೂ ಪ್ರಣತಿ ಮೇಲೆ ಗಮನ ಆಗೋಗಿದೆ ನಂದಿತಾ ಮೇಲೆ ಕಡಿಮೆ ಆಗೋಗಿದೆ ನೀವೇನು ಚಿಂತೆ ಮಾಡಬೇಡಿ ಜೀವನ ತುಂಬಾ ಸರಳ ಬೇಡದಿರೋ ಚಿಂತೆನ ತಲೆ ಹಚ್ಚಿಕೊಂಡು ಅದರ ಬಲೆಗೆ ನಾವೇ ಬೀಳೋದು ಬೇಡ ಧೈರ್ಯವಾಗಿರಿ